ಸೂರ್ಯ, ನನ್ನನ್ನು ಜೈಲಿನಿಂದ ಬಿಡುಗಡೆಗೊಳಿಸಿದ ಈ ನಿನ್ನ ಉಪಕಾರಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರುತ್ತೇನೆ. ಇದೆಂತ ಮಾತನಾಡಿಯೋ ಗೆಳೆಯ? ಸ್ನೇಹಿತರ ನಡುವೆ ಋಣದ ಮಾತು ಏಕೆ? ನೀನು ಏನೇ ಹೇಳುತ್ತಿದ್ದರೂ ಈ ಪಲ್ಲವಿಗೆ ಹೇಳು. ನಿನ್ನ ಬಿಡುಗಡೆಗೆ ಕಾರಣ ಪಲ್ಲವಿಯ ದೈವ ಭಕ್ತಿ ಮತ್ತು ಹಣದ ಸಹಕಾರವೇ ಕಾರಣವಾಗಿದೆ. ಥ್ಯಾಂಕ್ಸ್ ಪಲ್ಲವಿ. ಸೂರ್ಯ, ನನ್ನ ಮನೆತನವನ್ನು ಈ ಪರಿಸ್ಥಿತಿಗೆ ತಂದ ಆ ಹರಾಮ್ ಕೋರ್ಸೋಳ ಮಗ ಯಾರು ಎಂದು ಪತ್ತೆ ಅವರು ತನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ರು ಸರಿ, ಅವರನ್ನು ಹೀಳದ ತಂದು ನಮ್ಮ ತೋಟದಲ್ಲಿ ಅವರ ಕತ್ತನ್ನು ಎಸೆದುಕೊಂಡು ಮೆಟ್ಟಿನ ಸರ ಮಾಡಿ ಅವರ ಕೊರಳಲ್ಲಿ ಹಾಕಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಗೆಳೆಯ, ಆ ಘಾತುಕ ತನ್ನ ತಾಯಿಯ ಗರ್ಭದಲ್ಲಿ ಅವಿತು ಕುಳಿತುಕೊಂಡಿದ್ದರು. ಈ ಸೂರ್ಯ ಉರಿಯಾಣ ಜೋಡಿ ಸುಮ್ಮನೆ ಬಿಡುವುದಿಲ್ಲ. ರೈತ ಸುಮ್ಮನಿದ್ರೆ ಸಮೃದ್ಧಿ, ರೈತ ಸುಮ್ಮನಿದ್ರೆ ಸಮೃದ್ಧಿ. ರೋಚಿಗೆ ಬರೆ ರಣಕಾಹಳೆ. ಸೂರ್ಯ, ನಮ್ಮಣ್ಣ ಎಲ್ಲಿದ್ದಾನೆ? ಗೆಳೆಯ, ನಾನು ಅವರನ್ನೇ ಹುಡುಕುತ್ತಿದ್ದೇನೆ. ನೀನು ಪಲ್ಲವಿಯನ್ನು ಕಳಿಸಿ ಬಾ. ಅಷ್ಟರಲ್ಲಿ ನಿಮ್ಮಣ್ಣ ಎಲ್ಲಿದ್ದಾರೆಂದು ನಾನು ಹುಡುಕುತ್ತೇನೆ. ಗೆಳೆಯ, ನಾನೇನು ಹೋಗಿ ಬರುತ್ತೇನೆ. ಆಯ್ತು, ಹೋಗಿ ಬಾ. ಪಲ್ಲವಿ, ನಾನು ನಿನಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಗೆಳೆತನವನ್ನು ಮರೆತು ಬಿಡುವೆಂದು? ಹುಲಿಗೆ ಎಷ್ಟು ಸುಲಭವಾಗಿ ಹೇಳಿದೆ ನನ್ನನ್ನು ಮರೆತು ಬಿಡುವೆಂದು. ನನ್ನ ದೇಹದ ಉಸಿರದಲ್ಲಿ ನಿನ್ನ ರಕ್ತದ ನಾಮ ಜಪ ಇರುವಾಗ ಮರೆಯುವುದು ಹೇಗೆ ಸಾಧ್ಯ ಹುಲಿಯ? ಹೇಗೆ ಸಾಧ್ಯ? ನೋಡು ಪಲ್ಲವಿ, ನಾನು ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ರೈತ ಸಂಘದ ಮುಖ್ಯಸ್ಥನ ಮನೆಗಳಲ್ಲಿ ಹುಟ್ಟಿದ ವೀರಪುರುಷ ನಾನು. ನನ್ನ ತಂದೆ ತಾಯಿಯ ಆಶೆಯಂತೆ ರೈತರ ಸೇವೆ, ಈ ಸಮಾಜದ ಸೇವೆಗಾಗಿ ಮುಡುಪಾಗಿಟ್ಟಿದ್ದೇನೆ ಈ ನನ್ನ ಜೀವನ. ನೋಡಿ, ನಮ್ಮಿಬ್ಬರ ಪ್ರೀತಿ ಇಂದು ನಿನ್ನೆಯದಲ್ಲ. ಚಿಕ್ಕಣ್ಣಿನಲ್ಲಿ ಮೊಳಕೆ ಒಡೆದು ಈಗ ಬೆಳೆದು ಹೆಮ್ಮರವಾಗಿದೆ. ಮರೆತು ಬಿಡುವೆಂದ್ರೆ ಹೇಗೆ ಮರೆಯಲು ಸಾಧ್ಯ ಹುಲಿಯ? ಹೇಗೆ ಸಾಧ್ಯ? ನೋಡು, ನಾನು ಬದುಕಿದ್ರು ನಿನ್ ಜೊತೆಗೆ ಬದುಕುತ್ತೇನೆ, ಸತ್ರು ನಿನ್ ಜೊತೆಗೆ ಸಾಯುತ್ತೇನೆ. ಪಲ್ಲವಿ, ಹೌದು. ನೋಡು, ನಿನ್ನ ಇಷ್ಟದಂತೆ ಆಗಲಿ, ಹೋಗಲವೇ? ಹೋಗುವಕ್ಕಿಂತ ಮುಂಚೆ ಅಂದು ಕೊಡುತ್ತೇನೆಂದು ಹೇಳಿರುವ ಪ್ರೇಮದ ಕಾಣಿಕೆ ಕೊಡುವುದಿಲ್ವೇ ನನ್ನ ರಾಜ? ಓಹೋ, ಸಾರಿ ಪಲ್ಲವಿ. ಅಣ್ಣನನ್ನು ನೋಡಬೇಕೆಂಬುವ ಆತುರದಲ್ಲಿ ನಿನಗೆ ಕಾಣಿಕೆಯನ್ನು ಕೊಡುವುದೋ ಮರೆತಿದ್ದೆ. ಖಂಡಿತ ಕೊಡುತ್ತೇನೆ. ನುಗ್ಗಿ ಬರಲಿ, ಬ್ರಹ್ಮಾಂಡವೇ ಕಳಿಸಿ ಮೇಲೆ ಬೀಳಲಿ, ಅದನ್ನೆಲ್ಲವನ್ನು ಮೆಟ್ಟಿ ನಿಂತು ನಿನ್ನ ಹಣೆಯ ಸಿಂಧೂರ ಹಚ್ಚುವೆ ಮನದಲ್ಲಿ ಮನಸ್ಸಾಕ್ಷಿಯಾಗಿ. ಪಲ್ಲವಿ, ಭಾವನೆ ಎಂಬ ತಾಳಿದಾರವನ್ನು ಹೊಸದು ಪ್ರೀತಿ ವಿಶ್ವಾಸವೆಂಬ ಮಾಂಗಲ್ಯವನ್ನು ಕಾಣಿಕೆಯಾಗಿ ತಂದಿರುವೆ. ಮೇಲಿರುವ ಆಕಾಶವೇ ನಮಗೀಗ ಚಪ್ಪರ. ಈ ಕಥಾಕ್ಯವನ್ನು ಕುಳಿತಂತ ಕಲಾ ಅಭಿಮಾನಿಗಳೇ ನಮಗೆ ಗುರು ಹಿರಿಯರು. ಚಿಲಿಪಿಲಿ ಹಕ್ಕಿಗಳ ನಾದಮಯವೇ ನಮಗೆ ಗಟ್ಟಿ ಮೇಳ. ನಾನು ನಿನಗೆ ಕೊಟ್ಟ ಪ್ರೀತಿಯ ಕಾಣಿಕೆಯೇ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿಯ ಕಾನುಂಗರ. ಅರ್ಥವಾದ ಮೇಲೆ ಮತ್ತೇಕೆ ತಡ? ನನ್ನ ಹಾಡಿಗೆ ಪುಷ್ಪವಾಗು ಬಾ ರಾಜ, ಬಾ. ಪಲ್ಲವಿ, ಮದುವಣಗಿತ್ತಂತೆ ಅಲಂಕೃತಗೊಂಡ ಈ ಪ್ರಕೃತಿಯ ಸೊಬಗಿನ ಸಿರಿಯಲ್ಲಿ ಭಾಸ್ಕರನು ನಿದ್ರೆಯಿಂದ ಜಾರಿ ಎದ್ದು ಬಂದಂತಹ ಸನ್ನಿವೇಶ ಅದು. ಇಂತಹ ಸನ್ನಿವೇಶದಲ್ಲಿ ನಿನ್ನ ಆಶೆ ಏನೆಂದು
ನನಗೆ ಅರ್ಥವಾಗದಂತೆ ಹೋಗೋಣ. ಪಾಪಲ್ಲವೇ ಹೋಗೋಣ.